ವ್ಯವಸ್ಥೆ ಹೆಂಗಿರುತ್ತೆ ಅಂದ್ರೆ, ಸುಮ್ಮನೆ ಒಂದು ಹಳ್ಳಿ ಅಂತ ತಗೊಂಡ್ರೆ ಎಷ್ಟು ಚೆನ್ನಾಗಿರ್ತಾರೆ ಜನ ಅಲ್ಲಿ, ತುಂಬಾ ಆರಾಮಾಗಿದ್ರೆ. ಒಂದೇ ಒಂದು ಎಲೆಕ್ಷನ್, ಒಂದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದ್ರೆ ಅಣ್ಣ ತಂದಿರೆ ಹೊಡೆದಾಡ್ಕೊಂಡು ಡಿವೈಡ್ ಆಗೋಗಿರ್ತಾರೆ. ಯಾವ ಮಟ್ಟಿಗೆ ಅವ್ರನ್ನ ಡಿವೈಡ್ ಮಾಡಿರ್ತಾರೆ ಅಂದ್ರೆ, ಮತ್ತೆ ಅವ್ರು ಒಂದಾಗಕ್ಕೆ ಎಲ್ಲೋ ಅವ್ರ ಮನೇಲೋ ಇವ್ರ ಮನೇಲೋ ಒಂದು ಸಾವಾಗ್ಬೇಕು. ಅವಾಗಷ್ಟೇ ಮತ್ತೆ ರಿಯಲೈಸ್ ಆಗಿ ಆ ಒಂದು ಕ್ಷಣಕಾಲದ ವೈರಾಗ್ಯ ಇರುತ್ತಲ್ಲ, ಅದ್ರಲ್ಲಿ ಮತ್ತೆ ಹೋಗಿ ಎಮೋಷನಲ್ ಆಗಿ ಮತ್ತೆ ಒಂದಾಗ್ತಾರೆ. ಮತ್ತೆ ಒಂದು ಎಲೆಕ್ಷನ್ ಮತ್ತೆ ಹೊಡೆದಾಗುತ್ತೆ ಅವ್ರು. ಎಲ್ಲರೂ ತುಂಬ ಪರ್ಸನಲ್ ಆಗಿ ತಗೊಂಡು ಎಲ್ಲದನ್ನು, ಯಾವುದೇ ಡಿಸ್ಕಷನ್ಗಳಿಗೆ ಅಂದ್ರೆ, ಎಲ್ಲ ಐಡಿಯಾಲಜಿಕಲ್ ಡಿಫ್ರೆನ್ಸಸ್ ಇದ್ದೂ ಕೂಡ ಒಬ್ರನ್ನೊಬ್ರನ್ನ ರೆಸ್ಪೆಕ್ಟ್ ಮಾಡಕ್ ಸಾಧ್ಯ. ಅದನ್ನೆಲ್ಲದನ್ನು ಕಳ್ಕೊಂಡು ಬೇರೆ ತರನೇ ಒಂದು ಸಿಚುವೇಶನ್ ಅಲ್ಲಿ ಎಲ್ಲರೂ ಬದುಕ್ತಾ ಇದೀವಿ. ಒಂದು ಇಡೀ ಜಗತ್ತು, ಅಂಡ್ ಇಡೀ ಜಗತ್ತು ಇವತ್ತು ಒಂದು ಹಳ್ಳಿನೇ, ಇಟ್ಸ್ ಆಲ್ ಕನೆಕ್ಟೆಡ್. ಎಲ್ಲ ಕಡೆ ಎಲ್ಲರೂ ಇರ್ತೀವಿ, ಎಲ್ಲ ಕಡೆ ಎಲ್ಲ ಭಾಷೆಯವ್ರು ಇರ್ತೀವಿ, ಎಲ್ಲ ಕಡೆ ಎಲ್ಲ ಜಾತಿಯವ್ರು ಇರ್ತೀವಿ, ಎಲ್ಲ ಕಡೆ ಎಲ್ಲ ಧರ್ಮದವ್ರು ಇರ್ತೀವಿ, ಎಲ್ಲ ದೇಶದವರು ಎಲ್ಲ ಕಡೆ ಇದ್ದೀವಿ. ಎಲ್ಲರೂ ಒಬ್ರನ್ನೊಬ್ರನ್ನ ಗೌರವಿಸ್ಕೊಂಡು, ಒಬ್ರನ್ನೊಬ್ರನ್ನ ಪ್ರೀತಿಸ್ಕೊಂಡು ಎಲ್ ಜೊತೆಗೆ ನಡ್ಕೊಂಡು ಹೋದ್ರೆ ಜಗತ್ತು ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಐ ಥಿಂಕ್ ಮನುಷ್ಯ ಸಂಕುಲಕ್ಕೇನೆ ಭವಿಷ್ಯ ಇಲ್ಲ ಅಂತ. ತುಂಬ ತುಂಬ ಕೆಲವೊಂದ್ಸರಿ ರಿಯಲೈಸೇಷನ್ಗಳಾಗುತ್ತೆ, ಆದರೆ ಮತ್ತೆ ನಾವು ಕಳೆದೋಗ್ತೀವಿ. ಫಾರ್ ಎಕ್ಸಾಂಪಲ್, ಅಪ್ಪು ಅವ್ರನ್ನ ಕಳ್ಕೊಂಡಾಗ್ಲೂ ತುಂಬ ದೊಡ್ಡ ರಿಯಲೈಸೇಷನ್ ಎಲ್ರಿಗೂ, ಅಂದರೆ ಬದುಕು ಯಾವಾಗ ಬೇಕಾದ್ರೆ ಹೆಂಗೆ ಬೇಕಾದ್ರೂ ಮುಗ್ದೋಗ್ಬೋದು, ಒಡೆದಾಡ್ಕೊಂಡು ಬಡದಾಡ್ಕೊಂಡು ಅದರಲ್ಲಿ ಏನು ಅರ್ಥ ಇದೆ, ತುಂಬ ಚೆನ್ನಾಗಿ ಬದುಕ್ಬೋದಲ್ವಾ. ಆದರೆ ಅದನ್ನು ಇಮಿಡಿಯೇಟ್ ಆಗಿ ಮರೆತು ಬಿಡ್ತೀವಿ, ಇಮಿಡಿಯೇಟ್ ಆಗಿ ಮರೆತು ಮತ್ತೆ ಅದೇ ಓಟ ಅದೇ ಸ್ವಾರ್ಥದ ಇದಕ್ಕೆ ಸಿಗಾಕೊಂಡು ಮತ್ತೆ ಒದ್ದಾಡ್ತೀವಿ. ಅಂದರೆ ಇಲ್ಲದವರಿಗೆ ಕಾಂಟ್ರಿಬ್ಯೂಟ್ ಮಾಡುವಂಥ ಕೆಲಸಗಳಾದಾಗ ತುಂಬ ಜನ ಕಂಪ್ಲೇಂಟ್ ಮಾಡೋದನ್ನು ಕೇಳಿದ್ದೀನಿ. ಅಂದರೆ ಯೂಶ್ವಲಿ ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ, ಅಂದರೆ ಯಾವುದು ಒಂದು ದುಡಿಯೋ ವರ್ಗ, ಕಾರ್ಪೊರೇಟ್ ವರ್ಗ ಎಲ್ಲವೂ, ಅಥವಾ ಈಗ ಕೆಲಸ ಮಾಡ್ತಿರೋರು, ಸಂಬಳ ತಗೋತಿರೋರು. ಅಂದರೆ ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ, ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಆದರೆ ಇವ್ರು ರೈತರ ಸಾಲ ಮನ್ನಾ ಮಾಡ್ತಾರೆ. ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಇನ್ಯಾರಿಗೋ ಕಮ್ಮಿ ದುಡ್ಡಲ್ಲಿ ಅನ್ನ ಕೊಡ್ತಾರೆ, ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಇನ್ಯಾರಿಗೋ ಏನೋ ಮಾಡ್ತಾ ಇದ್ದಾರೆ ನಾನು ಕಟ್ಟೋ ಟ್ಯಾಕ್ಸಿಂದ ಅಂತ. ಒಂದೇ ಒಂದು ಸರಿ ಹಿಂದೆ ತಿರುಗಿ ಯೋಚನೆ ಮಾಡಿದ್ರೆ, ಆ ಮಾತನ್ನು ನಾವು ಹೇಳಬೇಕಾದ್ರೆ, ನಮ್ಮ ತಂದೆ ಏನು ಮಾಡ್ತಿದ್ದ, ನಮ್ಮ ತಾತ ಏನು ಮಾಡ್ತಿದ್ದ, ನಾವೇನು ಮಾಡ್ತಾ ಇದ್ವಿ. ನಾನು ಸ್ಕೂಲಿಂದ ಬೆಳಿಬೇಕಾದ್ರೆ ಐ ಥಿಂಕ್ ನಾವು ಬಡವರಾಗೇ ಇದ್ವಲ್ವ. ಮೆಜಾರಿಟಿ ಆಫ್ ದ ಪಾಪ್ಯುಲೇಷನ್ ಇವತ್ತು ಯಾರು ಆ ಕಂಪ್ಲೇಂಟ್ಗಳನ್ನ ಮಾಡ್ತಿದ್ದಾರೆ, ನಾವು ಬಡವರಾಗೇ ಇದ್ವಿ. ಸರ್ಕಾರಗಳು ಕೊಟ್ಟಂಥ ಫೆಸಿಲಿಟೀಸು, ಅವತ್ತಿಗೆ ಕಟ್ಟಿರೋ ಟ್ಯಾಕ್ಸ್ಗಳು, ಅವರೆಲ್ಲ ಕಾಂಟ್ರಿಬ್ಯೂಟ್ ಮಾಡಿರೋದಕ್ಕೇನೆ ನಮ್ಮ ಬದುಕು ಅಲ್ಲಿಂದ ಹಿಂಗೆ ಮುಂದಕ್ಕೆ ಬಂದಿದೆ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಥರದ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಸತೀಶ್ ಅವ್ರಿಗೆ ಆ್ಯಂಡ್ ಇಡೀ ಟೀಮ್ಗೆ ಥ್ಯಾಂಕ್ಸ್ ಹೇಳ್ತೀನಿ. ಕಾರ್ಟೂನ್ಗಳನ್ನ ನೋಡ್ತಾ ಇರ್ತೀನಿ, ಆ್ಯಂಡ್ ಎಸ್ಪೆಷಲಿ ಕರಾವಳಿ ಭಾಗದಿಂದ ತುಂಬ ಕಾರ್ಟೂನಿಸ್ಟ್ಗಳು ಬಂದಿದ್ದೀರಾ. ಅದು ಸತೀಶ್ ಅವರಿರಲಿ, ಪಿ ಮೊಹಮ್ಮದ್ ಅವರಿರಲಿ, ಪಂಜು ಗಂಗೊಳ್ಳಿ, ದಿನೇಶ್ ಅವರು, ಆ್ಯಂಡ್ ಇಲ್ಲಿ ಕೇಳಿದೆ ಒಂದು ಆ ಕಾರ್ಟೂನ್ ಕಲ್ಚರ್ ಏನೇ ಜನ್ರೇಷನಿಂದ ಜನ್ರೇಷನಿಗೆ ತುಂಬ ಚೆನ್ನಾಗಿ ಪಾಸ್ ಆಗ್ತಾ ಇದೆ ಅಂತ ತುಂಬ ಖುಷಿ. ಆ್ಯಂಡ್ ಕಾರ್ಯಕ್ರಮದಲ್ಲಿ ಅಂದರೆ ಕಾರ್ಯಕ್ರಮನ ಶುರು ಮಾಡಿದ್ದು ನಮ್ಮ ಅಪ್ಪು ಅವ್ರನ್ನ ನೆನೆಸ್ಕೊಂಡು, ಅದು ಇನ್ನೊಂದು ಖುಷಿ. ಏಕೆಂದರೆ ತುಂಬ ದೊಡ್ಡ ಎಕ್ಸಾಂಪಲ್ಲು ನಮ್ಮ ಅಪ್ಪು ಅವರು, ಬದುಕಿದ್ರೆ ಹಿಂಗೆ ಬದುಕಬೇಕು, ಆ್ಯಂಡ್ ಎಷ್ಟು ಅದ್ಭುತವಾಗಿ ಬದುಕನ್ನು ರೂಪಿಸ್ಕೋಬೋದು, ಎಷ್ಟು ಅದ್ಭುತವಾಗಿ ಕೊಡಬಹುದು, ಆ್ಯಂಡ್ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅನ್ನೋದನ್ನು ಹೇಳಿಕೊಟ್ಟು ಕಲಿಸ್ಕೊಟ್ಟು ಹೋದವರು ಅವರು. ಇನ್ನು ಇಲ್ಲಿಯ ವಿಚಾರಕ್ಕೆ ತಕ್ಕಂಗೆ ಮಾತಾಡಬೇಕು ಅಂದರೆ, ಖಂಡಿತ ಇಲ್ಲೆಲ್ಲ ತುಂಬ ದೊಡ್ಡ ದೊಡ್ಡವರು ಇದ್ದೀರಿ, ನಾನೊಬ್ಬ ತುಂಬ ಚಿಕ್ಕವನು, ನನಗೆ ತೋಚಿದ್ದನ್ನು ಅಷ್ಟೇ ಮಾತಾಡ್ತೀನಿ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನು ಅಂದರೆ, ಎಸ್ಪೆಷಲಿ ಕಲಾವಿದರುಗಳು ಅಂದರೆ ಪೇಂಟಿಂಗು, ಸ್ಕೆಚ್ಚು, ಈ ಈ ಕಲಾವಿದರುಗಳದು ನಾನು ಯಾವಾಗಲೂ ಬಾದಲ್ಲಿ ಹೇಳ್ತಾ ಇರ್ತೀನಿ, ನೀವು ತುಂಬ ಇಂಡಿಪೆಂಡೆಂಟು ಅಂತ. ಆ್ಯಕ್ಟ್ರಾಗಿ ನಾನು ಡಿಪೆಂಡೆಂಟು, ನನಗೆ ಒಬ್ಬ ನಿರ್ದೇಶಕ ಬೇಕು, ನನಗೆ ಒಬ್ಬ ರೈಟರ್ ಬೇಕು, ಆ್ಯಂಡ್ ತುಂಬ ಜನಗಳು ಬೇಕು ಒಂದು ಸಿನಿಮಾನ ಕಟ್ಕೊಡೋಕ್ಕೆ, ಆ್ಯಂಡ್ ಅದನ್ನು ತುಂಬ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡೋಕ್ಕೆ ಒಂದು ಏನು ಪ್ರೇಕ್ಷಕ ಬೇಕು. ನಾನು ಎಲ್ಲದ್ರ ಮೇಲೂ ಡಿಪೆಂಡ್ ಆಗಿರುವಂಥ ಒಬ್ಬ ಕಲಾವಿದ, ನಾನೊಬ್ಬ ಆ್ಯಕ್ಟ್ರಾಗಿ. ಆದರೆ ಅದು ಪೇಂಟಿಂಗ್ ಅಂತ ಬಂದಾಗ ಅಥವಾ ರೈಟಿಂಗ್ ಅಂತ ಬಂದಾಗ ಐ ಥಿಂಕ್ ತುಂಬ ಇಂಡಿಪೆಂಡೆಂಟ್ ಆಗಿ ಇರುವಂಥ ಒಂದು, ಅಂದರೆ ನಿಮ್ಮದು ತುಂಬ ಇಂಡಿಪೆಂಡೆಂಟ್ ಎಕ್ಸ್ಪ್ರೆಷನ್, ನಿಮ್ಗೆ ಅನಿಸಿದ್ದನ್ನೆಲ್ಲವನ್ನು ನೀವು ನಿಮ್ಮದೇ ಒಂದು ಕ್ಯಾನ್ವಾಸ್ ಇಟ್ಕೊಂಡು ಏನನ್ನು ಬೇಕಾದರೂ ಎಕ್ಸ್ಪ್ರೆಸ್ ಮಾಡ್ಬೋದು, ಆ ಥರದ್ದೊಂದು. ಸೊ ನಾನು ಬಾದಲ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನೇನಾದರೂ ಪೇಂಟಿಂಗ್ ಅಥವಾ ನಿನ್ನ ಥರ ಕಲಾವಿದ ಆಗಿಬಿಟ್ಟಿದ್ದರೆ ಯಾರು ಸಾವಾಸನೂ ಬಿಡ, ನನ್ನ ಪಾಡಿ ನನ್ನ ಚಿತ್ರ ಗಿರ್ತಾ ಬರ್ಕೊಂಡು ಜಗತ್ತೆಲ್ಲ ಸುತ್ತಾಡ್ಕೊಂಡಿರ್ತಾ ಇದ್ದೆ ಅಂತ. ಎಲ್ಲೋ ಒಂದು ಕಡೆ ಕುತ್ಕೊಂಡು ಪೇಂಟಿಂಗ್ ಮಾಡಿ ಅವತ್ತಿಗೆ ಬೇಕಾಗಿರೋದನ್ನು ದುಡ್ಕೊಂಡು ಹಂಗೆ ಹಿಂಗೆ ಅಂತ. ಬಾದಲ್ಗೂ ಅದೆಲ್ಲ ಆಸೆ ಇದೆ, ಆದರೆ ಏನಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬಾದಲ್ಲು ಬಾದಲ್ ಕೆಲಸ ಗುರುತಿಸ್ಕೊಂಡಿದೆ, ಬಟ್ ಟ್ರಾವೆಲ್ ಮಾಡೋಕ್ಕೆಲ್ಲ ಸ್ವಲ್ಪ ಭಯ ಬಾದಲ್ಗೆ. ಪಾಸ್ಪೋರ್ಟ್ ಕೂಡ ಮಾಡಿಸಿರ್ಲಿಲ್ಲ,
ಹಾಗಾಗಿ ಎಷ್ಟೋ ಅವಕಾಶಗಳು, ಜಗತ್ಸುತ್ತು ಅಂತ ಅವಕಾಶಗಳನ್ನ ಮಿಸ್ ಮಾಡಿಕೊಂಡು ಇಲ್ಲೇ ತನ್ನ ಕೆಲಸನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಿರೋಂಥ ಕಲಾವಿದರು. ಆ್ಯಂಡ್ ಕಾರ್ಟೂನ್, ನನಗೆ ಕಾರ್ಟೂನ್ ಬಗ್ಗೆ ಅಥವಾ ಸ್ಕೆಚ್ಚು ಪೇಂಟಿಂಗ್ಗಳ ಬಗ್ಗೆ ಯೋಚನೆ ಮಾಡಿದ್ರೆ ನನಗೆ ನೆನಪಾಗೋದು ನನ್ನ ಬಾಲ್ಯದಲ್ಲಿ ಅಥವಾ ಮೋಸ್ಟ್ಲಿ ಮಕ್ಕಳಿಗೆಲ್ಲರಿಗೂ ಕಲಿಕೆ ಶುರುವಾಗೋದೇ ಅಲ್ಲಿಂದ ಅಂತ ಅನಿಸುತ್ತೆ. ಬಣ್ಣಗಳನ್ನ ನೋಡಿ ಅಟ್ರಾಕ್ಟ್ ಆಗ್ತೀವಿ, ಆ್ಯಂಡ್ ಕಾರ್ಟೂನ್ಗಳನ್ನ ನೋಡಿ ಅಟ್ರಾಕ್ಟ್ ಆಗ್ತೀವಿ. ಹಲೋ, ಹಾಂ, ಓದಕ್ಕೆ ಶುರು ಮಾಡಿದ್ದೂ ಈ ಕಾರ್ಟೂನ್ಗಳೇ ಅಟ್ರಾಕ್ಟ್ ಮಾಡಿದ್ದು ಅಂತ ಯೋಚನೆ ಮಾಡ್ಕೊಂಬರ್ತಾ, ಬಾಲಮಂಗಳ ಇರಲಿ, ಚಂಪಕ ಇರಲಿ, ಬಾಲಮಿತ್ರ ಇರಲಿ, ಅಥವಾ ಪ್ರಜಾವಾಣಿಯಲ್ಲಿ ಬರ್ತಿದ್ದಂಥ ರಾಮನ್ ಇರಲಿ, ಫ್ಯಾಂಟಮು, ಎಷ್ಟೋ ಎಲ್ಲವೂ ಕಾರ್ಟೂನ್ಗಳು ಅಟ್ರಾಕ್ಟ್ ಮಾಡಿ ಓದೋವಂಥ ಒಂದು ಹವ್ಯಾಸನ ಹಚ್ಚಿದ್ದು, ಕಲಿಕೆನ ಶುರು ಮಾಡಿದ್ದು ಇದೇ ಕಾರ್ಟೂನ್ಗಳಿಂದ. ಸೊ ಹಂಗಾಗಿ ತುಂಬ ದೊಡ್ಡ ಶಕ್ತಿ ಇದೆ ಇಂಡಿಪೆಂಡೆಂಟ್ ಎಕ್ಸ್ಪ್ರೆಷನ್ ಆಗಿರೋದ್ರಿಂದ. ಹೇಳ್ತಿರೋದು ಪ್ರತಿಯೊಂದು ಕೃತಿ ಕೂಡ ಬೇರೆಯೇ ಥರದಲ್ಲಿ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ, ತುಂಬ ದೊಡ್ಡ ಮಟ್ಟದಲ್ಲಿ ಇನ್ಫ್ಲೂಯೆನ್ಸ್ ಮಾಡುತ್ತೆ, ಎಷ್ಟೋ ವ್ಯಕ್ತಿತ್ವಗಳನ್ನ ಕಟ್ಟುತ್ತೆ, ಎಷ್ಟೋ ಜನರ ಬದುಕನ್ನ ಕಟ್ಟುತ್ತೆ, ದೊಡ್ಡ ಮೂಮೆಂಟ್ಗಳನ್ನ ಕಟ್ಟುತ್ತೆ. ಆ ಎಲ್ಲ ಶಕ್ತಿ ಕಲೆಗಿದೆ. ಐ ಥಿಂಕ್ ಕಾರ್ಟೂನ್ ಜೊತೆಗೆ ಈಗ ಜನಗಳನ್ನ ಒಗ್ಗೂಡಿಸುವಂಥ ಶಕ್ತಿ ಇರೋದು ಅಥವಾ ಜನಗಳು ತುಂಬ ಚೆನ್ನಾಗಿ ಇವಾಲ್ವ್ ಆಗುವಂಥ ಶಕ್ತಿ ಇರೋದು ಆರ್ಟ್ಗೆ, ಸ್ಪೋರ್ಟ್ಸ್ಗೆ, ಮತ್ತು ಏನೋ ಈಗ ಆರ್ಟ್ ಅಂತ ಬಂದಾಗ ನಮಗೇ ಗೊತ್ತಿಲ್ಲದಲೇ ತುಂಬ ಬೆರಿತೀವಿ. ಈಗ ಒಂದು ಕಾರ್ಟೂನ್ ಎಕ್ಸಿಬಿಷನ್ ಅಂದರೆ ಅಥವಾ ಮಕ್ಕಳದೊಂದು ಎಕ್ಸಿಬಿಷನ್ ಅರೇಂಜ್ ಮಾಡಿದ್ರೆ ಎಲ್ಲರೂ ಬಂದು ತಮಗೇ ಗೊತ್ತಿಲ್ಲದಲೇ ಬೆರೆತು ಒಬ್ರದ್ದು ಆರ್ಟ್ನ ನೋಡಿ ಸಂಭ್ರಮ ಪಟ್ಟು ತುಂಬ ಖುಷಿಯಾಗಿ ಆಚೆ ಹೋಗ್ತಾರೆ. ಅಥವಾ ಒಂದು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಂದರೆ ಸ್ಪೋರ್ಟ್ಸಲ್ಲೂ ಅಷ್ಟೇ, ಯಾವುದೇ ಕ್ರೀಡಾಪಟು ಇನ್ನೊಬ್ಬ ಕ್ರೀಡಾಪಟುನ ಯಾವುದೇ ಕಾರಣಕ್ಕೂ ದ್ವೇಷಿಸೋಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ಸ್ಪೋರ್ಟ್ಸ್ಮೆನ್ಶಿಪ್ ಅಂತ ಕರಿತೀವಿ. ಆ್ಯಂಡ್ ಸೈನ್ಸ್, ವಿಜ್ಞಾನ ಅಂತ ಬಂದಾಗ ಅದನ್ನು ಎಷ್ಟು ಚೆನ್ನಾಗಿ ಯಾರೇ ಅರ್ಥ ಮಾಡಿಕೊಂಡ್ರು ಸೈನ್ಸ್ ಐ ಥಿಂಕ್ ಎಲ್ಲದಕ್ಕೂ ಆನ್ಸರ್ ಅಂತ, ಸೈನ್ಸು, ಆರ್ಟು ಮತ್ತು ಸ್ಪೋರ್ಟ್ಸು. ಸೊ ಆದಷ್ಟು ಜಾಸ್ತಿ ಏನಾಗುತ್ತೆ, ಜನಗಳನ್ನ ಒಡೆಯುವಂಥ ಕೆಲಸ ಜಾಸ್ತಿ ಆಗ್ತಿರ್ಬೇಕಾದ್ರೆ ಈ ಥರ ಜನಗಳನ್ನ ಕೂಡಿಸುವಂಥ ಕೆಲಸಗಳು, ಅಂದರೆ ಯಾರೇ ಯಾರ ಬಗ್ಗೆನೂ ಮಾತಾಡಿದಾಗ, ಹಿಂಗೆ ಬೆರಳು ತೋರಿಸಿ ಏನೋ ಹೇಳಿದಾಗ ಅದು ವಾದ ವಿವಾದಗಳಾಗಿ ಜಗಳದಲ್ಲಿ ಅದರಲ್ಲಿ ಎಂಡ್ ಆಗುತ್ತೆ. ಅದೇ ಒಂದು ಕೃತಿ ಮೂಲಕ ಎಕ್ಸ್ಪ್ರೆಸ್ ಮಾಡಿದಾಗ, ಕೆಲಸದ ಮೂಲಕ ಮಾಡಕ್ಕೆ ಹೊರಟಾಗ ತುಂಬ ಜನಕ್ಕೆ ಐ ಥಿಂಕ್ ಅದರಲ್ಲಿ ಇನ್ವಾಲ್ವ್ ಆಗಿ ಗೊತ್ತಿಲ್ಲದೆ ಒಂದಿಷ್ಟು ರಿಯಲೈಸೇಷನ್ಸ್ ಆಗ್ತಾ ಇವಾಲ್ವ್ ಆಗ್ತಾ ಹೋಗ್ತಾರೆ ಅಂತ ನನ್ನ ನಂಬಿಕೆ. ಸೊ ಆ ಥರದ ಕೆಲಸಗಳು ತುಂಬ ಜಾಸ್ತಿ ಆಗಬೇಕು. ನಿಮಗೆ ಅಂದರೆ ವ್ಯವಸ್ಥೆ ಹೆಂಗಿರುತ್ತೆ ಅಂದರೆ, ಸುಮ್ಮನೆ ಒಂದು ಹಳ್ಳಿ ಅಂತ ತೊಗೊಂಡ್ರೆ ಎಷ್ಟು ಚೆನ್ನಾಗಿರ್ತಾರೆ ಜನ ಅಲ್ಲಿ ತುಂಬ ಆರಾಮಾಗಿ, ಅಂದರೆ ಒಂದೇ ಒಂದು ಎಲೆಕ್ಷನ್, ಒಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂದರೆ ಅಣ್ಣ ತಂದಿರೆ ಹೊಡೆದಾಡ್ಕೊಂಡು ಡಿವೈಡ್ ಆಗೋಗಿರ್ತಾರೆ. ಯಾವ ಮಟ್ಟಿಗೆ ಅವ್ರನ್ನ ಡಿವೈಡ್ ಮಾಡಿರ್ತಾರೆ ಅಂದರೆ ಮತ್ತೆ ಅವ್ರು ಒಂದಾಗಕ್ಕೆ ಎಲ್ಲೋ ಅವ್ರ ಮನೇಲೋ ಇವ್ರ ಮನೇಲೋ ಒಂದು ಸಾವಾಗಬೇಕು, ಅವಾಗಷ್ಟೇ ಮತ್ತೆ ರಿಯಲೈಸ್ ಆಗಿ ಅದೊಂದು ಕ್ಷಣಕಾಲದ ವೈರಾಗ್ಯ ಇರುತ್ತಲ್ಲ ಅದರಲ್ಲಿ ಮತ್ತೆ ಹೋಗಿ ಎಮೋಷನಲ್ ಆಗಿ ಮತ್ತೆ ಒಂದಾಗ್ತಾರೆ, ಮತ್ತೆ ಒಂದು ಎಲೆಕ್ಷನ್ ಮತ್ತೆ ಹೊಡೆದಾಗುತ್ತೆ ಅವ್ರನ್ನ. ಅಷ್ಟರ ಮಟ್ಟಿಗೆ ರಾಜಕೀಯ ಇದರಲ್ಲಿ ಜನಗಳು ಇವತ್ತು ಇನ್ವಾಲ್ವ್ ಆಗಿರೋದು, ಎಲ್ಲರೂ ತುಂಬ ಪರ್ಸನಲ್ ಆಗಿ ತೊಗೊಂಡು ಎಲ್ಲದನ್ನು, ಯಾವುದೇ ಡಿಸ್ಕಷನ್ಗಳಿಗೆ ಅಂದರೆ ಎಲ್ಲ ಐಡಿಯಾಲಜಿಕಲ್ ಡಿಫ್ರೆನ್ಸಸ್ ಇದ್ದೂ ಕೂಡ ಒಬ್ರನ್ನೊಬ್ರನ್ನ ರೆಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ, ಅದನ್ನೆಲ್ಲದನ್ನು ಕಳ್ಕೊಂಡು ಬೇರೆ ಥರನೇ ಒಂದು ಸಿಚುವೇಶನಲ್ಲಿ ಎಲ್ಲರೂ ಬದುಕ್ತಾ ಇದ್ದೀವಿ. ಸೊ ಹಂಗಾಗಿ ನಂಗೆ ಗೊತ್ತಿಲ್ಲ ಎಲ್ಲದನ್ನು ಹಿಂಗೆ ಕ್ರೋಡೀಕರಿಸಿ ಹಿಂಗೆ ಹೇಳೋದು ಅಂತ, ನನಗೆ ತೋಚಿದ್ದನ್ನು ಅಷ್ಟೇ ಹೇಳಿದೆ. ಅಂದರೆ ಒಂದು ಹಳ್ಳಿ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಒಂದು ಇಡೀ ಜಗತ್ತು. ಆ್ಯಂಡ್ ಇಡೀ ಜಗತ್ತು ಇವತ್ತು ಒಂದು ಹಳ್ಳಿನೇ, ಇಟ್ಸ್ ಆಲ್ ಕನೆಕ್ಟೆಡ್. ಎಲ್ಲ ಕಡೆ ಎಲ್ಲರೂ ಇರ್ತೀವಿ, ಎಲ್ಲ ಕಡೆ ಎಲ್ಲ ಭಾಷೆಯವ್ರು ಇರ್ತೀವಿ, ಎಲ್ಲ ಕಡೆ ಎಲ್ಲ ಜಾತಿಯವ್ರು ಇರ್ತೀವಿ, ಎಲ್ಲ ಕಡೆ ಎಲ್ಲ ಧರ್ಮದವ್ರು ಇರ್ತೀವಿ, ಎಲ್ಲ ದೇಶದವರು ಎಲ್ಲ ಕಡೆ ಇದ್ದೀವಿ. ಎಲ್ಲರೂ ಒಬ್ರನ್ನೊಬ್ರನ್ನ ಗೌರವಿಸ್ಕೊಂಡು, ಒಬ್ರನ್ನೊಬ್ರನ್ನ ಪ್ರೀತಿಸ್ಕೊಂಡು ಜೊತೆಗೆ ನಡ್ಕೊಂಡು ಹೋದರೆ ಜಗತ್ತು ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಐ ಥಿಂಕ್ ಮನುಷ್ಯ ಸಂಕುಲಕ್ಕೇನೆ ಭವಿಷ್ಯ ಇಲ್ಲ ಅಂತ, ಒಡೆದಾಟದಲ್ಲಿ ತುಂಬ ಲಾಸ್ ಆಗುತ್ತೆ, ಆ್ಯಂಡ್ ನೆಕ್ಸ್ಟ್ ಜನ್ರೇಷನ್ಗಳು ತುಂಬ ಸಫರ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ಆ್ಯಂಡ್ ಫಿಲಾಸಫಿಕಲಿ ಹೇಳಬೇಕು ಅಂದರೆ, ಬಾದಲ್ ನನಗೆ ಯಾವಾಗಲೂ ಒಂದ್ಸರಿ ಹೇಳಿದ್ದ ಅಂದರೆ, ನೀವು ಭೂಮಿನ ಸ್ಪೇಸಿಂದ ಅಥವಾ ಎಷ್ಟು ಗ್ಯಾಲಕ್ಸಿಗಳು ಇದೆಲ್ಲ ಇದೆ ಅಂದರೆ ನೀವು ನಿಂತ್ಕೊಂಡು ನೋಡಿದ್ರೆ ಇಷ್ಟೇ ಇಷ್ಟು ಪುಟಾಣಿ ಇದ್ರ ಥರ ಕಾಣುತ್ತೆ, ಒಂದು ಸೂಜಿ ಇದ್ರಷ್ಟು. ಸೊ ನಾವು ಮನುಷ್ಯರು ಎಷ್ಟು ನಮಗೆ ನಾವು ಇಂಪಾರ್ಟೆಂಟ್ ಅಂತ ಫೀಲ್ ಮಾಡ್ಕೊತೀವಲ್ಲ, ಅದ್ರ ಅವಶ್ಯಕತೆ ಇಲ್ಲ ಅಂತ. ತುಂಬ ತುಂಬ ಕೆಲವೊಂದ್ಸರಿ ರಿಯಲೈಸೇಷನ್ಗಳಾಗುತ್ತೆ, ಆದರೆ ಮತ್ತೆ ನಾವು ಕಳೆದೋಗ್ತೀವಿ. ಫಾರ್ ಎಕ್ಸಾಂಪಲ್, ಅಪ್ಪು ಅವ್ರನ್ನ ಕಳ್ಕೊಂಡಾಗಲೂ ತುಂಬ ದೊಡ್ಡ ರಿಯಲೈಸೇಷನ್ ಎಲ್ರಿಗೂ, ಅಂದರೆ ಬದುಕು ಯಾವಾಗ ಬೇಕಾದ್ರೆ ಹೆಂಗೆ ಬೇಕಾದ್ರೂ ಮುಗ್ದೋಗ್ಬೋದು, ಒಡೆದಾಡ್ಕೊಂಡು ಬಡದಾಡ್ಕೊಂಡು ಅದರಲ್ಲಿ ಏನು ಅರ್ಥ ಇದೆ, ತುಂಬ ಚೆನ್ನಾಗಿ ಬದುಕ್ಬೋದಲ್ವಾ.
ಆದರೆ ಅದನ್ನು ಇಮಿಡಿಯೇಟ್ ಆಗಿ ಮರೆತು ಬಿಡ್ತೀವಿ. ಇಮಿಡಿಯೇಟ್ ಆಗಿ ಮರೆತು ಮತ್ತೆ ಅದೇ ಓಟ ಅದೇ ಸ್ವಾರ್ಥದ ಇದಕ್ಕೆ ಸಿಗಾಕೊಂಡು ಮತ್ತೆ ಒದ್ದಾಡ್ತೀವಿ. ಅದನ್ನೆಲ್ಲ ಬಿಟ್ಟು ಇನ್ನು ಒಂದೇ ಒಂದು ಮಾತು ಹೇಳಿ ಮುಗಿಸ್ತೀನಿ. ಅಂದರೆ ತುಂಬ ಕಡೆ ಒಂದು ಕಂಪ್ಲೇಂಟ್ ಯಾವಾಗಲೂ ಇರುತ್ತೆ, ಏನಂದರೆ ಸರ್ಕಾರಗಳ ಕಡೆಯಿಂದ ಇಲ್ಲದವರಿಗೆ ಒಂದಿಷ್ಟು ಕೊಡುವಂಥ ಕೆಲಸಗಳಾದಾಗ, ಅಂದರೆ ಇಲ್ಲದವರಿಗೆ ಕಾಂಟ್ರಿಬ್ಯೂಟ್ ಮಾಡುವಂಥ ಕೆಲಸಗಳಾದಾಗ ತುಂಬ ಜನ ಕಂಪ್ಲೇಂಟ್ ಮಾಡೋದನ್ನು ಕೇಳಿದ್ದೀನಿ. ಅಂದರೆ ಯೂಶ್ವಲಿ ಕಂಪ್ಲೇಂಟ್ ಮಾಡ್ತಾ ಇರ್ತೀವಿ, ಅಂದರೆ ಯಾವುದು ಒಂದು ದುಡಿಯೋ ವರ್ಗ, ಕಾರ್ಪೊರೇಟ್ ವರ್ಗ ಎಲ್ಲವೂ, ಅಥವಾ ಈಗ ಕೆಲಸ ಮಾಡ್ತಿರೋರು, ಸಂಬಳ ತಗೋತಿರೋರು. ಅಂದರೆ ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ, ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಆದರೆ ಇವ್ರು ರೈತರ ಸಾಲ ಮನ್ನಾ ಮಾಡ್ತಾರೆ. ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಇನ್ಯಾರಿಗೋ ಕಮ್ಮಿ ದುಡ್ಡಲ್ಲಿ ಅನ್ನ ಕೊಡ್ತಾರೆ. ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಇನ್ಯಾರಿಗೋ ಏನೋ ಮಾಡ್ತಾ ಇದ್ದಾರೆ ನಾನು ಕಟ್ಟೋ ಟ್ಯಾಕ್ಸಿಂದ ಅಂತ. ಒಂದೇ ಒಂದ್ಸರಿ ಹಿಂದೆ ತಿರುಗಿ ಯೋಚನೆ ಮಾಡಿದ್ರೆ ಆ ಮಾತನ್ನು ನಾವು ಹೇಳಬೇಕಾದ್ರೆ, ನಮ್ಮ ತಂದೆ ಏನು ಮಾಡ್ತಿದ್ದ, ನಮ್ಮ ತಾತ ಏನು ಮಾಡ್ತಿದ್ದ, ನಾವೇನು ಮಾಡ್ತಾ ಇದ್ವಿ. ನಾನು ಸ್ಕೂಲಿಂದ ಬೆಳಿಬೇಕಾದ್ರೆ ಐ ಥಿಂಕ್ ನಾವು ಬಡವರಾಗೇ ಇದ್ವಲ್ವಾ. ಮೆಜಾರಿಟಿ ಆಫ್ ದ ಪಾಪ್ಯುಲೇಷನ್ ಇವತ್ತು ಯಾರು ಆ ಕಂಪ್ಲೇಂಟ್ಗಳನ್ನ ಮಾಡ್ತಿದ್ದಾರೆ, ನಾವು ಬಡವರಾಗೇ ಇದ್ವಿ, ನಾವು ಸ್ಕೂಲ್ ಫೀಸ್ ಕಟ್ಟಕ್ಕೆ ಒದ್ದಾಡ್ತಾ ಇದ್ವಿ. ನಮ್ಮ ತಂದೆ ಅಥವಾ ನಮ್ಮ ತಾತಂದರು ಎಲ್ಲರೂ ಬಡತನದಿಂದ, ಲೋಯರ್ ಮಿಡಲ್ ಕ್ಲಾಸಿಂದ, ಮಿಡಲ್ ಕ್ಲಾಸಿಂದ ಇವತ್ತು ಓಕೆ ನಾನು ತುಂಬ ದೊಡ್ಡದಾಗಿ ಬದುಕು ಕಟ್ಕೊಂಡಿದ್ದೀನಿ, ಅಲ್ಲಿಗೆ ಬಂದು ನಿಂತಿದ್ದೀವಿ. ಒಂದ್ಸರಿ ಹಿಂದೆ ಯೋಚನೆ ಮಾಡಿದ್ರೆ ಅವತ್ತಿಗೆ ಸರ್ಕಾರಗಳು ಕೊಟ್ಟಂಥ ಫೆಸಿಲಿಟೀಸು, ಅವತ್ತಿಗೆ ಕಟ್ಟಿರೋ ಟ್ಯಾಕ್ಸ್ಗಳು, ಅವರೆಲ್ಲ ಕಾಂಟ್ರಿಬ್ಯೂಟ್ ಮಾಡಿರೋದಕ್ಕೇನೆ ನಮ್ಮ ಬದುಕು ಅಲ್ಲಿಂದ ಹಿಂಗೆ ಮುಂದಕ್ಕೆ ಬಂದಿದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಇಲ್ಲದವರಿಗೆ ಹೇಳ್ತಿರೋದು ಬಡವರಿಗೆ ಅಥವಾ ಅವ್ರಿಗೋಸ್ಕರ ಒಂದಿಷ್ಟು ಮೆಜರ್ಸ್ಗಳನ್ನ ಇನ್ನೊಂದು ಎಲ್ಲ ತಗೊಂಡಾಗ ತುಂಬ ಖುಷಿಯಿಂದ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮ್ಮ ಥರನೇ ಬದುಕುಗಳಿರುತ್ತೆ, ನಮ್ಮ ಥರನೇ ಜೀವಗಳಿರುತ್ತಲ್ಲ, ಅವು ಮತ್ತೆ ನಮ್ಗಳ ಥರ ಮುಂದಕ್ಕೆ ಬರಬೇಕಲ್ಲ. ಸೊ ಕಾಂಟ್ರಿಬ್ಯೂಷನ್ ಇಸ್ ದ ಗ್ರೇಟೆಸ್ಟ್ ಫಿಲಾಸಫಿ. ಆದಷ್ಟು ನಾನು ಕಾಂಟ್ರಿಬ್ಯೂಷನ್ ಅಂತ ಹೇಳ್ತಿರೋದು ಏನೋ ತುಂಬ ದುಡ್ಡನ್ನೇ ಕೊಟ್ಟು ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋದಲ್ಲ, ಅಥವಾ ನಿಮಗೆ ಎಲ್ಲೋ ಯಾರೋ ಒಂದು ನೊಂದ ಜೀವ ಸಿಕ್ಕ ತಪ್ಕೊಳ್ಳೋದಿದೆಯಲ್ಲ, ಅದು ತುಂಬ ದೊಡ್ಡ ಕಾಂಟ್ರಿಬ್ಯೂಷನ್ ಆ ಜೀವಕ್ಕೆ. ನೀವು ದಿನ ಬೆಳಗ್ಗೆ ಆಚೆ ಬಂದಾಗ ಯಾರು ನಿಮ್ಮ ಮುಖ ನೋಡಿದಾಗ ಸುಮ್ಮನೆ ಒಂದು ನಗು ಕೊಡೋದಿದೆಯಲ್ಲ, ಅದು ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಏನು. ಸೊ ಆದಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಹೋಗೋಣ, ಆದಷ್ಟು ಎಲ್ಲರೂ ಒಟ್ಟಿಗೆ ಚೆನ್ನಾಗಿರೋಣ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್.